ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶಾಖ್ ಅಂತ. ವೆಲ್ಕಮ್ ಟು ರಾಯಲ್ ವಾಯ್ಸಸ್. ಸೊ ಇವತ್ತಿನ ಟಾಪಿಕ್ ಬಂದು ಎಕ್ಸ್ಪೀರಿಯನ್ಸ್ ಡಿಫರೆನ್ಸ್ ಬಿಟ್ವೀನ್ ಸಿಂಗಲ್ ಸಿಲಿಂಡರ್ ಇಂಜಿನ್ ಆ್ಯಂಡ್ ಟ್ವಿನ್ ಸಿಲಿಂಡರ್ ಇಂಜಿನ್. ಸೊ ಈ ಟಾಪಿಕ್ ಡಿಸ್ಕಸ್ ಮಾಡೋ ರೀಸನ್ ಏನಕ್ಕೆ ಅಂದರೆ, ಮಾರ್ಕೆಟಲ್ಲಿ ನಿಮಗೆ ಸಾಕಷ್ಟು ಬೈಕ್ಸ್ ನೋಡ್ತೀರಾ ವಿತ್ ಸಿಮಿಲರ್ ಸಿ, ಬಟ್ ಅದು ಕೆಲವು ನಿಮಗೆ ಟ್ವಿನ್ ಸಿಲಿಂಡರ್ ಇರುತ್ತೆ, ಕೆಲವು ನಿಮಗೆ ಸಿಂಗಲ್ ಸಿಲಿಂಡರ್ ಇರುತ್ತೆ. ಇದರಲ್ಲಿ ಯಾವ ಚೂಸ್ ಮಾಡಬೇಕಂತ ಹೆಲ್ಪ್ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಪಾಯಿಂಟ್ ಆಫ್ ವ್ಯೂ ಅಂತ ನೋಡೋಣ. ಏನಕ್ಕೆ ಅವರು ಟ್ವಿನ್ ಸಿಲಿಂಡರ್ ಇಂಜಿನ್ನ ಪ್ರೊಡ್ಯೂಸ್ ಮಾಡ್ತಾರೆ ಕಂಪೇರ್ ಟು ಸಿಂಗಲ್ ಸಿಲಿಂಡರ್ ಇಂಜಿನ್. ಸೊ ನೀವು ಸಿಂಪಲ್ ಆಗಿ ಒಂದು 300cc ಇಂಜಿನ್ ಇದೆ ಅನ್ಕೊಳ್ಳಿ, ಸಿಂಗಲ್ ಸಿಲಿಂಡರ್ ಇಂಜಿನ್, ಆ್ಯಂಡ್ ಒಂದು 300cc ಟ್ವಿನ್ ಸಿಲಿಂಡರ್ ಇಂಜಿನ್. ಸೊ ಲೆಟ್ಸ್ ನಾವು ಕಂಪೇರ್ ವೈ ದೇ ವಿಲ್ ಪ್ರೊಡ್ಯೂಸ್ ಟ್ವಿನ್ ಸಿಲಿಂಡರ್ ಇಂಜಿನ್ ಅಂತ ಅಂಡರ್ಸ್ಟ್ಯಾಂಡ್ ಮಾಡೋಣ. ಸೊ ಬೇಸಿಕಲಿ ನೀವು ಇಗ್ನಿಷನ್ ಸೈಕಲ್ ನಿಮ್ಗೆ ಗೊತ್ತಿರುತ್ತೆ, ದಟ್ ಇಂಟೇಕ್, ಕಂಪ್ರೆಷನ್, ಇಗ್ನಿಷನ್ ಮತ್ತು ಎಕ್ಸಾಸ್ಟು. ಸೊ ಈ ಸೈಕಲ್ ಬಂದು ಎವ್ರಿ ಇಂಜಿನ್ ಇರುತ್ತೆ. ಒಂದು ಇಂಜಿನ್ ಬಂದು ಒಂದು ಸೈಕಲ್ ಮಾಡುತ್ತೆ. ಸೊ ಎರಡು ಇಂಜಿನ್ ಇದ್ರೂ ಅದನ್ನು ಒಂದು ಸೈಕಲ್, ಎರಡು ಒಂದೊಂದು ಸೈಕಲ್ ಮಾಡುತ್ತೆ. ಸೊ ಬೇಸಿಕಲಿ ವಾಟ್ ಈಸ್ ದ ರೀಸನ್ ವೈ ದಿಸ್ ಸೈಕಲ್, ಈ ಸೈಕಲ್ ಏನಕ್ಕೆ ಯಾವುದಕ್ಕೆ ಆ್ಯಕ್ಚುಲಿ ರೊಟೇಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ಕ್ರ್ಯಾಂಕ್ ಶಾಫ್ಟ್ನ. ಸೊ ಈ ಕ್ರ್ಯಾಂಕ್ ಶಾಫ್ಟ್ ಬಂದ್ಬಿಟ್ಟು ನಿಮ್ಗೆ ಗೊತ್ತಿರುತ್ತೆ ದಟ್ ಇಟ್ ಇಸ್ ಕನೆಕ್ಟೆಡ್ ಟು ದ ಒಂದು ಚೈನ್ಗೆ, ವಿಚ್ ವಿಲ್ ಕನೆಕ್ಟ್ ದ ಚೈನ್ ವಿಲ್ ಕನೆಕ್ಟ್ ಟು ದ ಬ್ಯಾಕ್ ರೇರ್ ವೀಲ್ ಆಫ್ ದ ಬೈಕ್. ಸೊ ಅದು ಬೇಸಿಕಲಿ ದ ಪವರ್ ಪ್ರೊಡ್ಯೂಸ್ ಆನ್ ದ ಇಂಜಿನ್ ವಿಲ್ ಟ್ರಾನ್ಸ್ಫರ್ ಟು ದ ಕ್ರ್ಯಾಂಕ್ ಶಾಫ್ಟ್ ಆ ಪವರ್ನ ಥ್ರೂ ದ ಚೈನ್ಸ್ ವಿಲ್ ಟ್ರಾನ್ಸ್ಫರ್ ಟು ದ ರೇರ್ ವೀಲ್. ಸೊ ಇದ್ರದ್ದು ಒಂದು ಸೈಕಲ್ ಕಂಪ್ಲೀಟ್ ಮಾಡೋಕ್ಕೆ ಬೇಸಿಕಲಿ ದಟ್ ಇಸ್ ವಾಟ್ ದ ಸೈಕಲ್ ಅಂದರೆ ಇದೆ. ಬೇಸಿಕಲಿ ಇದ್ರದ್ದು ಒಂದು ಸೈಕಲ್ ಕಂಪ್ಲೀಟ್ ಮಾಡೋಕ್ಕೆ ಇಂಜಿನ್ ಪ್ರೊಡ್ಯೂಸಸ್ ದ ಪವರು. ಸೊ ಈಗ ನಿಮಗೆ 300cc ಇಂಜಿನು ಒಂದು ನಿಮಗೆ 20 bhp ಪ್ರೊಡ್ಯೂಸ್ ಮಾಡುತ್ತೆ ಪವರು. ದಟ್ ವಿಲ್ ಎಕ್ಸಾಂಪಲ್ ತಗೊಳ್ಳೋಣ. ಇನ್ ದಿಸ್ ಕೇಸು ಇಟ್ ಟೇಕ್ಸ್ ಟೈಮ್ 1 second ಟು ಕಂಪ್ಲೀಟ್ ಒನ್ ರೆವಲ್ಯೂಷನ್ ಆಫ್ ದ ಕ್ರ್ಯಾಂಕ್ ಶಾಫ್ಟ್. ಸೊ ಅದೇ ಐ ವುಡ್ ಸೇ ಒಂದು 150cc ಇಂಜಿನ್ ಆಗಿದ್ರೆ ಇಟ್ ವಿಲ್ ಅದು ಬೇಸಿಕಲಿ ಹಾಫ್ ದ ಪವರ್ ಇರುತ್ತೆ, 10 bhp ಇರುತ್ತೆ. ಸೊ ದಟ್ ವಿಲ್ ಟೇಕ್ 2 seconds ಟು ಕಂಪ್ಲೀಟ್, ಬಿಕಾಸ್ ಆಬ್ವಿಯಸ್ಲಿ ಒಂದು ಕ್ರ್ಯಾಂಕ್ ಶಾಫ್ಟ್ನ ನೀವು ರೊಟೇಟ್ ಮಾಡೋಕ್ಕೆ 2 seconds ಬರುತ್ತೆ. ಬಟ್ ಇಲ್ಲಿ ಎರಡು 150cc ಇಂಜಿನ್ ಇದೆ. ಸೊ ಎರಡು ಸೇರಿಬಿಟ್ಟು ನಿಮಗೆ 1 second ಕಂಪ್ಲೀಟ್ ಮಾಡ್ತಾ ಇದೆ. ಸೊ ಈಗ ಎಫೆಕ್ಟಿವ್ಲಿ ಯು ಆರ್ ಸೀಯಿಂಗ್ ದ ಸೇಮ್ ಪವರ್. ಸೊ ಸೇಮ್ ಪವರ್ ಇದೆ, ಬಟ್ ಆಬ್ವಿಯಸ್ಲಿ ಒಂದು 300cc ಇಂಜಿನ್ ಒಂದು ರೊಟೇಟ್ ಮಾಡೋ ಪವರ್ ಕೊಡುತ್ತೆ, 150cc ಇಲ್ಲಿ ರೊಟೇಟ್ ಮಾಡೋದು. ಏನು ಡಿಫರೆನ್ಸ್ ಇದೆ ಅಂತ ನೀವು ನೋಡ್ಬೋದು. ಸಿಂಪಲ್ ಡಿಫರೆನ್ಸ್ ಇದೆ ಇದರಲ್ಲಿ, ಏನಿಲ್ಲ. ಒಂದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಪವರ್ ಬಂದ್ಬಿಟ್ಟು ಒಂದೇ ಸೈಕಲಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ಬೇಸಿಕಲಿ ಇಗ್ನಿಷನ್. ಸೊ ಒಂದು ಸಿಲಿಂಡರ್ಲಿ ಒಂದೇ ಸೈಕಲಲ್ಲಿ ಒನ್ ಟೈಮ್ ಪ್ರೊಡ್ಯೂಸ್ ಆಗುತ್ತೆ. ಸೊ 1 secondಲ್ಲಿ ನಿಮಗೆ ಒಂದೇ ಟೈಮ್ ಪವರ್ ಪ್ರೊಡ್ಯೂಸ್ ಮಾಡುತ್ತೆ, ವಿಚ್ ವಿಲ್ ರೊಟೇಟ್ ದ ವೀಲ್. ಬಟ್ ಇದರಲ್ಲಿ ನಿಮಗೆ ಎರಡು ಸರಿ ಪ್ರೊಡ್ಯೂಸ್ ಆಗುತ್ತೆ, ವಿಚ್ ವಿಲ್ ರೊಟೇಟ್ ದ ವೀಲ್. ಸೊ ನಿಮಗೆ ಅರ್ಥ ಆಗುತ್ತೆ, ಬಟ್ ಬೇಸಿಕಲಿ ಎರಡು ಕೈಯಲ್ಲಿ ಒಂದು ಆಬ್ಜೆಕ್ಟ್ನ ಪುಷ್ ಮಾಡಬೇಕಾದ್ರೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಕಂಪೇರ್ ಟು ಒಂದು ಕೈಯಲ್ಲಿ. ಫಾರ್ ಎಕ್ಸಾಂಪಲ್ ನೀವು ಲೆಸ್ ಪವರ್ಫುಲ್ ಪರ್ಸನ್ ಇದ್ರೆ ಆ್ಯಂಡ್ ಒನ್ ಪರ್ಸನ್ ಇಸ್ ವೆರಿ ಪವರ್ಫುಲ್ ಆ್ಯಂಡ್ ಯು ಆರ್ ಯೂಸಿಂಗ್ 2 hands, ದಟ್ ಗೈ ಇಸ್ ಯೂಸಿಂಗ್ ಸಿಂಗಲ್ ಹ್ಯಾಂಡು. ಸೊ ಓವರ್ ಆಲ್ ಎಫೆಕ್ಟಿವ್ನೆಸ್ ನೀವು ನೋಡಿದ್ರೆ ಎರಡು ಹ್ಯಾಂಡ್ ಇಸ್ ಆಲ್ವೇಸ್ ಮೋರ್ ಎಫೆಕ್ಟಿವ್, ಬಿಕಾಸ್ ಅದು ಎರಡು ಕಡೆಯಿಂದ ನಿಮಗೆ ಬೇಸಿಕಲಿ ಅದನ್ನ ರೊಟೇಟ್ ಮಾಡೋದ್ರಿಂದ ಫೋರ್ಸು ಆಲ್ ದೋಸ್ ಥಿಂಗ್ಸ್ ನೀವು ಸೈನ್ಸ್ ಓದಿರ್ತೀರಾ. ಸೊ ಓವರ್ ಆಲ್ ಎಫೆಕ್ಟಿವ್ನೆಸ್ ಆಫ್ ದಟ್ 2 cylinders ರೊಟೇಟಿಂಗ್ ದಟ್ ಕ್ರ್ಯಾಂಕ್ ಶಾಫ್ಟ್ ವಿಲ್ ಬಿ ಮೋರ್ ಕಂಪೇರ್ ಟು ಅ ಸಿಂಗಲ್ ಸಿಲಿಂಡರ್ ವಿತ್ ದ ಸೇಮ್ ಪವರ್ ರೊಟೇಟಿಂಗ್ ದ ಕ್ರ್ಯಾಂಕ್ ಶಾಫ್ಟ್. ಸೊ ಓವರ್ ಆಲ್ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಚೇಂಜ್ ಆಗುತ್ತೆ. ಸೊ ದಿಸ್ ಇಸ್ ದ ಮೇನ್ ರೀಸನ್ ವೈ, ಬೇಸಿಕ್ ರೀಸನ್ ವೈ manufacturer will produce a ಟ್ವಿನ್ ಸಿಲಿಂಡರ್ ಇಂಜಿನ್. ಸೊ ಇದರಿಂದ ಏನು ಎಫೆಕ್ಟ್ ಆಗುತ್ತೆ ಬೇಸಿಕಲಿ ಓವರ್ ಆಲ್ ಇಂಜಿನ್ ಅಂದರೆ ದ ಎಫಿಷಿಯನ್ಸಿ ಇಂಪ್ರೂವ್ ಆಗುತ್ತೆ ವಿತ್ ದ ವೆಹಿಕಲ್. ಸೊ ವೆಹಿಕಲ್ ಎಫಿಷಿಯನ್ಸಿ ಇಂಪ್ರೂವ್ ಆಗುತ್ತೆ, ವೆಹಿಕಲ್ದು ಇಂಜಿನ್ದು ಓವರ್ ಆಲ್ ಎಫಿಷಿಯನ್ಸಿ ಇಂಪ್ರೂವ್ ಆಗುತ್ತೆ. ಸೊ ಹೆಂಗೆ ಎಫಿಷಿಯನ್ಸಿ ಇಂಪ್ರೂವ್ ಆಗುತ್ತೆ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡೋಣ. ಆ್ಯಂಡ್ ವೈ ವೇರ್ ಇದರಿಂದ ನಿಮ್ಗೆ ಇದು ಅರ್ಥ ಆಗುತ್ತೆ ದಟ್ ವೆನ್ ವಿಲ್ ಮ್ಯಾನುಫ್ಯಾಕ್ಚರ್ ಕನ್ಸಿಡರ್ ಟು ಮೇಕ್ ಎ ಟ್ವಿನ್ ಸಿಲಿಂಡರ್, ಅದನ್ನು ಅರ್ಥ ಆಗುತ್ತೆ ನಿಮಗೆ. ಸೊ ಎಫಿಷಿಯನ್ಸಿ ಯಾವ್ದು ಕಮ್ಮಿ ಆಗುತ್ತೆ. ಫಸ್ಟ್ ಥಿಂಗ್ ಬಂದು ದ ಸ್ಟ್ರೆಸ್ ಲೆವೆಲ್ಸ್ ಆಫ್ ದ ಇಂಜಿನ್. ಸೊ ಈ 300cc ನಿಮಗೆ ಆಬ್ವಿಯಸ್ಲಿ ದ ಸ್ಟ್ರೆಸ್ ಲೆವೆಲ್ ವಿಲ್ ಬಿ ಮೋರ್ ಕಂಪೇರ್ಡ್ ಟು 150cc, ಬಿಕಾಸ್ ಆಬ್ವಿಯಸ್ಲಿ ಇದರಲ್ಲಿ ಬಿಗರ್ ಪಿಸ್ಟನ್ ಇರುತ್ತೆ, ಮೋರ್ ರೊಟೇಷನ್ಸ್ ಆಗ್ತಾ ಇರುತ್ತೆ. ಸೊ ಲಾಟ್ ಆಫ್ ಥಿಂಗ್ಸ್ ವಿಲ್ ಬಿ ಗೋಯಿಂಗ್ ಆನ್. ಸೊ ಸ್ಟ್ರೆಸ್ ಲೆವೆಲ್ ಆಫ್ ದಟ್ ಇಂಜಿನ್ ತುಂಬ ಜಾಸ್ತಿ ಇರುತ್ತೆ ಕಂಪೇರ್ ಟು ದ 150cc ಇಂಜಿನ್. ಸೊ ಎರಡು 150cc ಇಂಜಿನ್ ಮಾಡೋದ್ರಿಂದ ಎಫೆಕ್ಟಿವ್ಲಿ ಯು ಆರ್ ರಿಡ್ಯೂಸಿಂಗ್ ದ ಸ್ಟ್ರೆಸ್ ಲೆವೆಲ್ ಆಫ್ ಇಂಜಿನ್. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಪವರ್ ಲಾಸ್. ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ವಿ 20 bhp. ಇದು 20 bhp ಪ್ರೊಡ್ಯೂಸ್ ಮಾಡಬೇಕಂತ ಏನಿಲ್ಲ, ಬಿಕಾಸ್ ಏನಕ್ಕೆ ಆ 20 bhp ಪ್ರೊಡ್ಯೂಸ್ ಮಾಡಬೇಕಾದ್ರೆ ಅದು ಸಾಕಷ್ಟು ಪವರ್ ಲಾಸ್ ಆಗಿರುತ್ತೆ ಒಂದು ಸಿಂಗಲ್ ಸಿಲಿಂಡರ್ ಇಂಜಿನ್ ಇನ್ 300cc. ಮತ್ತು ಅದೇ ಟ್ವಿನ್ ಸಿಲಿಂಡರ್ ಇಂಜಿನ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಆ ಪವರ್ ಲಾಸ್ ಓವರ್ ಆಲ್ ಕಮ್ಮಿ ಇರುತ್ತೆ. ಸೊ ಪವರ್ ಲಾಸು ಕಮ್ಮಿ ಆಯಿತು, ನಿಮಗೆ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಯಿತು. ಸೊ ಇದರಿಂದ ಏನಾಗುತ್ತೆ ಎಫೆಕ್ಟಿವ್ಲಿ ಅಂದರೆ ಇಂಜಿನ್ದು ಮೇಂಟೆನೆನ್ಸ್ ಬಂದ್ಬಿಟ್ಟು ನಿಮಗೆ ಇನ್ನು 300cc ಇಂಜಿನು ಸಿಂಗಲ್ ಸಿಲಿಂಡರು ಇಟ್ ವಿಲ್ ಬಿ ಮೋರ್, ಬಿಕಾಸ್ ಅದು ಅಷ್ಟು ದೊಡ್ಡ ಪಿಸ್ಟನ್ ರನ್ ಆಗ್ತಾ ಇರುತ್ತೆ, ವೇರ್ ಆ್ಯಂಡ್ ಟೇರ್ ಜಾಸ್ತಿ ಆಗ್ತಾ ಇರುತ್ತೆ, ರೆವಲ್ಯೂಷನ್, ಹೀಟು, ಎವ್ರಿಥಿಂಗ್ ವಿಲ್ ಬಿ ಮೋರ್ ಇನ್ ಅ ಸಿಂಗಲ್ ಸಿಲಿಂಡರ್ ಕಂಪೇರ್ ಟು ಟ್ವಿನ್ ಸಿಲಿಂಡರ್ಲಿ ಹೀಟು ಆ್ಯಂಡ್ ಆಲ್ ದೋಸ್ ಥಿಂಗ್ ವಿಲ್ ಬಿ ಇಂಡಿವಿಜುವಲಿ ಇನ್ ದ ಸಿಲಿಂಡರ್ಸ್ ಕಮ್ಮಿ ಇರೋದ್ರಿಂದ ವೇರ್ ಆ್ಯಂಡ್ ಟೇರ್ ಆ್ಯಂಡ್ ಆಲ್ ದೋಸ್ ಥಿಂಗ್ಸು ಕಮ್ಮಿ ಆಗಿರೋದ್ರಿಂದ ಮೇಂಟೆನೆನ್ಸ್ ತುಂಬ ಈಸಿ ಆಗುತ್ತೆ ಸರ್. ಸೊ ಈ 3 ಫ್ಯಾಕ್ಟರ್ಸಿಂದ ನನ್ನ ಒಪಿನಿಯನಲ್ಲಿ ಪ್ಲಸ್ ಓವರ್ ಆಲ್ ವಿಚ್ ವಿಲ್ ಎಫೆಕ್ಟಿವ್ಲಿ ನಿಮ್ಮ ಪವರ್ ಆ್ಯಂಡ್ ಟಾಪ್ ಫಿಗರ್ಸ್ನ ಇಂಪ್ರೂವ್ ಮಾಡೋದ್ರಿಂದ ಬೇಸಿಕಲಿ ಒಂದು ಮ್ಯಾನುಫ್ಯಾಕ್ಚರ್ ವಿಲ್ ಗೋ ಫಾರ್ ಟ್ವಿನ್ ಸಿಲಿಂಡರ್ ಇಂಜಿನ್ ಕಂಪೇರ್ ಟು ಸಿಂಗಲ್ ಸಿಲಿಂಡರ್. ಸೊ ಹಿ ವಿಲ್ ಕನ್ಸಿಡರ್ ಬೇಸಿಕಲಿ ದಟ್ ಈ ಫ್ಯಾಕ್ಟರ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ. ಸೊ ಬೇಸಿಕಲಿ ಮ್ಯಾನುಫ್ಯಾಕ್ಚರರು ಅದೇ ಚೆಕ್ ಮಾಡ್ತಾನೆ, ಲೈಕ್ ಇಂಜಿನ ತುಂಬ ಸ್ಟ್ರೆಸ್ ಇದೆಯಾ, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗ್ತಾ ಇದೆಯಾ, ಇಲ್ಲ ಪವರ್ ಲಾಸ್ ಜಾಸ್ತಿ ಆಗ್ತಾ ಇದೆಯಾ, ಇಲ್ಲ ಮೇಂಟೆನೆನ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಬಿಕಾಸ್ ಆಫ್ ದಿಸ್ ಬಿಗರ್ cc. ಸೊ ನೀವು ನೋಡ್ಬೋದು ದಟ್ ಸ್ಮಾಲರ್ ದ cc ಇದೆ ಅಂದರೆ ಅದು ಸಿಂಗಲ್ ಸಿಲಿಂಡರ್ ಇರುತ್ತೆ, ಲಾರ್ಜರ್ cc ಆಗ್ತಾ ಅದು ಬೇಸಿಕಲಿ ಟ್ವಿನ್ ಸಿಲಿಂಡರ್, 4 cylinder, 3 inline 4 ಆಲ್ ದೋಸ್ ಥಿಂಗ್ಸ್ ಆಗ್ತಾ ಇರುತ್ತೆ. ಸೊ ದಿಸ್ ಇಸ್ ದ ಮೇನ್ ರೀಸನ್. ಬೇಸಿಕಲಿ ಒಂದು ಮ್ಯಾನುಫ್ಯಾಕ್ಚರ್ ಚೆಕ್ ಮಾಡ್ತಾನೆ ಆ್ಯಂಡ್ ಅವನಿಗೆ ಆ ಪರ್ಟಿಕ್ಯುಲರ್ cc ಆಫ್ ಬೈಕು ಈ ಪ್ರಾಬ್ಲಮ್ಸ್ ಕೊಡ್ತಾ ಇದೆ ಅಂದರೆ ಇಲ್ಲಿ ಗೋ ಫಾರ್ ಟ್ವಿನ್ ಸಿಲಿಂಡರ್ ಆರ್ ಮೋರ್ ಸಿಲಿಂಡರ್ಸ್ ಆ್ಯಡ್ ಮಾಡ್ತಾನೆ. ಅಷ್ಟೇ ಸಿಂಪಲ್ ಆಫ್ ಪಾಯಿಂಟ್. ಸೊ ಲೆಟ್ಸ್ ನಾವು ಅಂಡರ್ಸ್ಟ್ಯಾಂಡ್ ನಿಮಗೆ ಎಕ್ಸ್ಪೀರಿಯನ್ಸಸ್ ಏನು ಡಿಫ್ರೆನ್ಸ್ ಆಗುತ್ತೆ. ನಿಮಗೆ ಬೇಸಿಕಲಿ ದರ್ ಇಸ್ ಓನ್ಲಿ 2 ಟೈಪ್ಸ್ ಆಫ್ ಎಕ್ಸ್ಪೀರಿಯನ್ಸಸ್ ನೀವು ನೋಡ್ತೀರಾ, ಅದಕ್ಕೋಸ್ಕರ ನೀವು ಟ್ವಿನ್ ಸಿಲಿಂಡರ್ ತಗೊಳ್ಳೋದು. ಅದರ್ವೈಸ್ ನೀವು ನೋಡಿದ್ರೆ ಪವರ್ ಆ್ಯಂಡ್ ಟಾರ್ಕ್ ಫಿಗರ್ಸಲ್ಲಿ ಐ ವುಡ್ ಸೇ
ಎಸ್ ನೀವು ಇಂಪ್ರೂವ್ಮೆಂಟ್ ನೋಡ್ತೀರಾ. ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ ದಟ್ ಇಂಪ್ರೂವ್ಮೆಂಟ್ಸ್ ಆಗಿದೆ ಬಿಕಾಸ್ ಆ ಸ್ಟ್ರೆಸ್, ಪವರ್ ಲಾಸ್ ಆ್ಯಂಡ್ ಆಲ್ ದೋಸ್ ಥಿಂಗ್ಸ್ ಲೈಕ್ ಮೇಂಟೆನೆನ್ಸ್ ಕಮ್ಮಿ ಆಗೋದ್ರಿಂದ ನಿಮಗೆ ಆಬ್ವಿಯಸ್ಲಿ ಪವರ್ ಆ್ಯಂಡ್ ಟಾರ್ಕ್ ಫಿಗರ್ಸಲ್ಲಿ ಇಂಪ್ರೂವ್ಮೆಂಟ್ ನೋಡ್ತೀರಾ. ಬಟ್ ಅದು ಮೇನ್ ಥಿಂಗ್ ಆ್ಯಕ್ಚುಲಿ ದಟ್ ಇಸ್ ನಾಟ್ ದ ಮೇನ್ ರೀಸನ್ ವೈ ಆಸ್ ಐ ಟೋಲ್ಡ್ ಯು ನೀವು ಅದನ್ನು ತೊಗೋಬೇಕಾಗುತ್ತೆ. ಬಿಕಾಸ್ ನಿಮಗೆ ಮೇನ್ ಎಕ್ಸ್ಪೀರಿಯನ್ಸ್ ಏನು ಡಿಫರೆನ್ಸ್ ಆಗುತ್ತೆ ಅದು ಏನಂದರೆ ಒಂದು ಸ್ಮೂತ್ನೆಸ್ ಇಂಪ್ರೂವ್ ಆಗುತ್ತೆ. ಸೊ ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಇರೋದ್ರಿಂದ ಆ್ಯಂಡ್ ಪವರ್ ಲಾಸ್ ಕಮ್ಮಿ ಇರೋದ್ರಿಂದ ನಿಮಗೆ ವೈಬ್ರೇಷನ್ಸ್ ಕಮ್ಮಿ ಇರುತ್ತೆ. ಸೊ ಓವರ್ ಆಲ್ ನಿಮಗೆ ಇಂಜಿನ್ ತುಂಬ ಸ್ಮೂತ್ ಅನ್ಸುತ್ತೆ. ಇಫ್ ಯು ಕನ್ಸಿಡರ್ ದ ಸೇಮ್ 300cc ಬೈಕು ಕಂಪೇರ್ ಟು ಸಿಂಗಲ್ ಸಿಲಿಂಡರ್ ಇಂಜಿನ್ ಕಂಪೇರ್ ಟು 150cc ನೋಡಿದ್ರೆ ಆ ಸ್ಮೂತ್ನೆಸ್ ನಿಮಗೆ ಫೀಲ್ ಆಗುತ್ತೆ. ನಿಮಗೆ ಸ್ಮೂತ್ನೆಸ್ಸು, ಲೆಸ್ ವೈಬ್ರೇಷನ್, ಬಿಕಾಸ್ ಆ ಸ್ಟ್ರೆಸ್ ಲೆವೆಲ್ ಕಮ್ಮಿ ಇರುತ್ತೆ. ದಟ್ ಈಸ್ ದ ಮೇನ್ ರೀಸನ್ ವೈ ವಿಲ್ ಫೀಲ್ ದ ಇಂಜಿನ್ ಟು ಬಿ ವೆರಿ ಸ್ಮೂತ್. ಸೆಕೆಂಡ್ ಥಿಂಗ್ ಬಂದು ನಿಮಗೆ ಪವರ್ ಡೆಲಿವರಿ ಇರುತ್ತೆ ನೋಡಿ. ಆ ಪವರ್ ಡೆಲಿವರಿ ಬಂದು ನಿಮಗೆ ವೆಲ್ ಸ್ಟ್ರೆಚ್ಡ್ ಔಟ್ ಇರುತ್ತೆ ಇನ್ ದ ರೆವ್ ಬ್ಯಾಂಡು. ಸೊ ಬೇಸಿಕಲಿ ನೀವು ಸಿಂಗಲ್ ಸಿಲಿಂಡರ್ಸ್ ನೋಡ್ತಾ ಇರ್ತೀರಾ, ಅದು ಐದರ್ ನಿಮಗೆ ಲೋ ಎಂಡು ಮತ್ತು ಮಿಡ್ ರೇಂಜಲ್ಲಿ ಚೆನ್ನಾಗಿ ಪವರ್ ಕೊಡುತ್ತೆ, ಟಾರ್ಕ್ ಕೊಡುತ್ತೆ. ಬಟ್ ಟಾಪ್ ಎಂಡ್ ಹೋಗ್ತಾ ನಿಮ್ಗೆ ಕೊಡಲ್ಲ, ಆರ್ ನಿಮಗೆ ಲೋ ಎಂಡಲ್ಲಿ ಪವರ್ ಕೊಡಲ್ಲ, ಮಿಡ್ ರೇಂಜ್ ಮತ್ತು ಟಾಪ್ ಎಂಡಲ್ಲಿ ಪವರ್ ಕೊಡುತ್ತೆ. ಬಟ್ ಇದು ಈ ಥರ ಟ್ವಿನ್ ಸಿಲಿಂಡರ್ ಇಂಜಿನ್ ಹೆಂಗಿರುತ್ತೆ ಅಂದರೆ ನಿಮಗೆ ಓವರ್ ಆಲ್ ಥ್ರೂ ಔಟ್ ದ ರೆವ್ ಬ್ಯಾಂಡ್ ನಿಮಗೆ ಈವನ್ಲಿ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಪವರ್ ಆ್ಯಂಡ್ ಟಾರ್ಕು. ಏನು ಪವರ್ ಡೆಲಿವರಿನೂ ಚೆನ್ನಾಗಿರುತ್ತೆ ಆ್ಯಂಡ್ ಟಾರ್ಕ್ ಡೆಲಿವರಿನೂ ತುಂಬ ಚೆನ್ನಾಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೀವು ನೋಡಿದ್ರೆ ರಾಯಲ್ ಎನ್ಫೀಲ್ಡ್ 650cc ಇಂಜಿನು. ಸೊ ಇಸ್ ಬೇಸಿಕಲಿ ರೆಟ್ರೋ ಇಂಜಿನ್. ಸೊ ಲೋ ಎಂಡ್ ಮತ್ತು ಮಿಡ್ ರೇಂಜ್ ಚೆನ್ನಾಗಿರುತ್ತೆ. ಬಟ್ ನಿಮಗೆ ಟಾಪ್ ಎಂಡಲ್ಲೂ ಇಟ್ಸ್ ನಾಟ್ ಲೈಕ್ ಪವರ್ ಏನು ಕಂಪ್ಲೀಟ್ ಲಾಸ್ ಆದಂಗೆಲ್ಲ ಯು ವಿಲ್ ಎಂಜಾಯ್ ದ ಪವರ್ ಡೆಲಿವರಿ ದೇರ್ ಆಲ್ಸೋ. ನೀವು ಅದೇ ಸೇಮ್ ನೀವು ರೀಸೆಂಟ್ಲಿ ರಿಲೀಸ್ ಏಪ್ರಿಲಿಯ ನೋಡಿದ್ರೆ 457 ಇಂಜಿನು, ಅದರಲ್ಲೂ ನಿಮಗೆ ಟಾಪ್ ಎಂಡ್ ಮತ್ತು ಮಿಡ್ ರೇಂಜ್ ತುಂಬ ಚೆನ್ನಾಗಿದೆ. ಬಟ್ ಲೋ ಎಂಡ್ ತುಂಬಾ ಲೈಕ್ ಇಟ್ ವಿಲ್ ಬಿ ಗುಡ್ ಇನಫ್ ಫಾರ್ ಯು ಟು ಎಂಜಾಯ್ ದಟ್. ಆ್ಯಂಡ್ ಓವರ್ ಆಲ್ ನೀವು ನೋಡಿದ್ರೆ ಟ್ವಿನ್ ಸಿಲಿಂಡರ್ ಇಂಜಿನ್ ತುಂಬಾ ಟ್ರಾಕ್ಟೇಬಲ್ ಆಗಿರುತ್ತೆ. ಸೊ ನೀವು ಯಾವ ಗೇರಲ್ಲಾದರೂ ರನ್ ಮಾಡ್ಬೋದು. ಸೊ ದಿಸ್ ಇಸ್ ದ ಬೆಸ್ಟ್ ಥಿಂಗ್ ಯು ವಿಲ್ ಎಕ್ಸ್ಪೀರಿಯನ್ಸ್ ದ ಇಂಜಿನ್. ಸೊ ಓವರ್ ಆಲ್ ಇದು ನಾನು ಹೇಳಿದ್ರೆ ನೋಡಿ, ಎಫೆಕ್ಟಿವ್ಲಿ ನಿಮಗೆ ಇದೆಲ್ಲ ಫ್ಯಾಕ್ಟರ್ಸ್ ಬಂದು ನಿಮ್ಗೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್ನ ಬೆಟರ್ ಮಾಡುತ್ತೆ. ಸೊ ಈ ಥರ ಬೆಟರ್ ಮಾಡ್ತಾ ಇದೆ ಅಂದರೆ ವೈ ಆರ್ ಬೇಸಿಕಲಿ ಮ್ಯಾನುಫ್ಯಾಕ್ಚರರ್ ಸ್ಟಿಲ್ ಪ್ರೊಡ್ಯೂಸಿಂಗ್ ಸಿಂಗಲ್ ಸಿಲಿಂಡರ್ ಇಂಜಿನ್. ಸೊ ಒಂದು ಆಲ್ರೆಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದೀನಿ. ಸೊ ಅವರು ಬೇಸಿಕಲಿ ಚೆಕ್ ಮಾಡ್ತಾರೆ ವೆದರ್ ದೇ ಆ್ಯಕ್ಚುಲಿ ನೀಡ್ ಟು ಪ್ರೊಡ್ಯೂಸ್ ಟ್ವಿನ್ ಸಿಲಿಂಡರ್ ಆರ್ ನಾಟ್. ಸೊ ಆ ಫ್ಯಾಕ್ಟರ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಮಾತ್ರ ಮಾಡ್ತಾರೆ. ಸೆಕೆಂಡ್ ಥಿಂಗ್ ಬಂದು ಅವರು ಫಾರ್ ಎಕ್ಸಾಂಪಲ್ ಅವ್ರು ಏನೇ ಇಂಜಿನ್ ಪ್ರೊಡ್ಯೂಸ್ ಮಾಡ್ತಾರೆ ಫಾರ್ ಪರ್ಟಿಕ್ಯುಲರ್ ಬೈಕ್ ಫಾರ್ ಪರ್ಟಿಕ್ಯುಲರ್ ಪರ್ಪಸ್ ಪ್ರೊಡ್ಯೂಸ್ ಮಾಡ್ತಾ ಇರ್ತಾರೆ. ಸೊ ಇಫ್ ದಟ್ ಪರ್ಟಿಕ್ಯುಲರ್ ಬೈಕ್ ಫಾರ್ ಪರ್ಟಿಕ್ಯುಲರ್ ಪರ್ಪಸ್ ಈಸ್ ಸಫಿಷಿಯಂಟ್ ಇನಫ್, ಸೊ ಪವರ್ ಆ್ಯಂಡ್ ಟಾರ್ಕ್ ಡೆಲಿವರಿ ಈಸ್ ಏಬಲ್ ಟು ಡೂ ದಟ್ ಪರ್ಟಿಕ್ಯುಲರ್ ಪರ್ಪಸ್ಸು, ಅವರು ದೇ ವೋಂಟ್ ಬಿ ಗೋಯಿಂಗ್ ಫಾರ್ ದಟ್ ಟ್ವಿನ್ ಸಿಲಿಂಡರ್ ಇಂಜಿನ್. ಸೊ ಆ ಫ್ಯಾಕ್ಟರು ಇದೆ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು ನಿಮಗೆ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ವೈ ದಿ ವೋಂಟ್ ಡೂ ಇಸ್ ದ ಕಾಸ್ಟ್ ಫ್ಯಾಕ್ಟರ್. ಸೊ ಕಾಸ್ಟ್ ಎಲ್ಲಿ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಕಾಸ್ಟ್ ಬರೋದು ಒಂದು ಮೇನ್ ರೀಸನ್ ಬಂದು ಒಂದು ಸಿಲಿಂಡರ್ಗೂ 2 ಸಿಲಿಂಡರ್ ಪ್ರೊಡ್ಯೂಸ್ ಮಾಡೋದಕ್ಕೂ ಆಬ್ವಿಯಸ್ಲಿ ಕಾಸ್ಟ್ ಜಾಸ್ತಿ ಇದೆ. ಈವನ್ ನೀವು ನೋಡಿದ್ರೆ ಸಿ ಡಿವೈಡ್ ಆದ್ರೂ 2 ಸಿಲಿಂಡರ್ ಇಸ್ 2 ಸಿಲಿಂಡರ್ಸ್ ಓನ್ಲಿ. ಸೊ ಕಾಸ್ಟ್ ಆಫ್ ಪ್ರೊಡ್ಯೂಸಿಂಗ್ ಈವನ್ 150cc ಎರಡೂ ಇಸ್ ಮೋರ್. ಸೆಕೆಂಡ್ ಕಾಸ್ಟ್ ಬಂದು ನಿಮಗೆ ಅದರದ್ದು ಬ್ಯಾಲೆನ್ಸಿಂಗ್ ಪಾರ್ಟಲ್ಲಿ ಬರುತ್ತೆ. ಎಸ್ ನೀವು ಟ್ವಿನ್ ಸಿಲಿಂಡರ್ ಅಂದರೆ ನೀವು ಅದು ವೈಬ್ರೇಷನ್ ಹೊಟ್ಟೋಗ್ಬಿಡುತ್ತೆ ಅಂತಲ್ಲ, ಇಟ್ಸ್ ಮೋಸ್ಟ್ಲಿ ಬಿಕಾಸ್ ವೈಬ್ರೇಷನ್ ಏನಿಲ್ಲ ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋದ್ರಿಂದ ನೀವು ನೋಡ್ಬೋದು ಹಾರ್ಲಿ ಡೇವಿಡ್ಸನ್ ಹಳೆ ಇಂಜಿನ್ ಎಲ್ಲ ನೀವು ನೋಡಿದ್ರೆ ತುಂಬಾ ವೈಬ್ರೇಟ್ ಆಗ್ತಾ ಇತ್ತು, ಅದು ವಿ ಟ್ವಿನ್ಸ್ ಎಲ್ಲ. ಬಟ್ ಇವಾಗ ಇಂಜಿನಿಯರಿಂಗ್ ಆ ಥರ ಇಂಪ್ರೂವ್ ಆಗಿದೆ. ಸೊ ದೆನ್ ಫೌಂಡ್ ಔಟ್ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಬ್ಯಾಲೆನ್ಸರ್ ಆ್ಯಂಡ್ ಆಲ್ ದೋಸ್ ಥಿಂಗ್ಸು ಹಾಕ್ಬಿಟ್ಟು ಓವರ್ ಆಲ್ ಇಂಜಿನ ಸ್ಟೇಬಲ್ ಆಗಿಡೋಕ್ಕೆ ಅದಕ್ಕೂ ಇಂಜಿನಿಯರಿಂಗ್ ಬೇಕು, ಅದಕ್ಕೂ R&D ಮಾಡಬೇಕು. ಫಾರ್ ದಟ್ ಆಲ್ಸೋ ಇಸ್ ದ ಕಾಸ್ಟ್. ಸೊ ಇಂಜಿನ್ ಪ್ರೊಡ್ಯೂಸ್ ಮಾಡೋಕ್ಕೂ ಕಾಸ್ಟ್ ಬೇಕು, ಇಂಜಿನ ಬ್ಯಾಲೆನ್ಸ್ ಮಾಡೋಕ್ಕೂ ದೇರ್ ಇಸ್ ಅ ಸಪ್ರೇಟ್ ಕಾಸ್ಟ್ ಅಸೋಸಿಯೇಟೆಡ್ ವಿತ್ ಇಟ್. ಸೊ ಅದರಿಂದ ಓವರ್ ಆಲ್ ಕಾಸ್ಟು ನಿಮಗೆ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಗೊತ್ತಾಯಿತು ದಟ್ ದಿಸ್ ಇಸ್ ವೈ ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರ್ ಸೈಡಿಂದ ಅವರು ಬೇಸಿಕಲಿ ಸಿಂಗಲ್ ಸಿಲಿಂಡರ್ಸ್ ಇವಾಗಲೂ ಪ್ರೊಡ್ಯೂಸ್ ಮಾಡ್ತಾರೆ. ಆ್ಯಂಡ್ ಈವನ್ ಯು ಕ್ಯಾನ್ ಸಿ ದಟ್ ಡುಕಾಟಿ ಅವರೇ ಅವರು 600cc ದೇ ಆರ್ ಪ್ರೊಡ್ಯೂಸಿಂಗ್ ಅ ಸೂಪರ್ ಮೋಟೋ. ಸೊ ಅದೇನಕ್ಕೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸೊ ವೈ ಆರ್ ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರ್ಸ್ ಓಕೆ ಎಫಿಷಿಯಂಟ್ ಇಲ್ಲ ಅಂದ್ರೂ ಏನಕ್ಕೆ ಮಾಡ್ತಾರೆ ಅಂದರೆ ಆ್ಯಕ್ಚುಲಿ ಎಫಿಷಿಯಂಟ್ ಇದೆ ಈಗ. ಸೊ ದ ಥಿಂಗ್ ಇಸ್ ಈಗ ಇಂಜಿನಿಯರಿಂಗು ಆಮೇಲೆ ಮೆಕ್ಯಾನಿಕ್ಸ್ ಎಲ್ಲ ತುಂಬ ಇಂಪ್ರೂವ್ ಆಗಿದೆ. ಆ್ಯಂಡ್ ಈವನ್ ಟೆಕ್ನಾಲಜಿ ಆ್ಯಂಡ್ ಎಕ್ವಿಪ್ಮೆಂಟ್ಸು ಆ್ಯಂಡ್ ಪಾರ್ಟ್ಸ್ ತುಂಬ ಇಂಪ್ರೂವ್ ಆಗಿರೋದ್ರಿಂದ ನಿಮಗೆ ಓವರ್ ಆಲ್ ಸಿಂಗಲ್ ಸಿಲಿಂಡರ್ಸ್ನು ದೇ ಆರ್ ಗಿವಿಂಗ್ ಗುಡ್ ಎಫಿಷಿಯನ್ಸಿ. ಸೊ ಎಫಿಷಿಯನ್ಸಿ ಮೊದಲು ಏನು ಕೊಡ್ತಾ ಇತ್ತು, ವಿತ್ ಹೈಯರ್ ಸಿ ಜಾಸ್ತಿ ಆಗ್ತಾ ಎಫಿಷಿಯನ್ಸಿ ಹೋಗ್ತಾ ಇತ್ತು. ಬಟ್ ಇವಾಗ ದೇ ಆರ್ ಏಬಲ್ ಟು ರಿಟೈನ್ ದಟ್ ಎಫಿಷಿಯನ್ಸಿ. ನೀವು ನೋಡ್ಬೋದು ಈಗ ಟ್ರ್ಯಾಂಕ್ ಫಾರ್ 400cc ಮಾಡಿದ್ದಾರೆ, ಹಾರ್ಲಿ ಡೇವಿಡ್ಸನ್ ಅವರು 400cc ಮಾಡಿದ್ದಾರೆ ಈವನ್. ಸೊ ಆಬ್ವಿಯಸ್ಲಿ ಸಿಂಗಲ್ ಸಿಲಿಂಡರ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಬೇಸಿಕಲಿ ದೇ ಆರ್ ಏಬಲ್ ಟು ಪ್ರೊಡ್ಯೂಸ್ ದಟ್ ಎಫಿಷಿಯಂಟ್ ವೆಹಿಕಲ್ ಈವನ್ ದೋ ದ CCs ಆರ್ ಗೋಯಿಂಗ್ ಅಪ್. ಸೊ CC ಜಾಸ್ತಿ ಆಗ್ತಾನೂ ಎಫಿಷಿಯಂಟಾಗಿ ಇಟ್ಕೊಳ್ಳೋಕೆ ಅವರು ದೇ ಆರ್ ಏಬಲ್ ಟು ಕೇಬಲ್. ಸೊ ಇಂಜಿನಿಯರಿಂಗ್ ಇಂಪ್ರೂವ್ ಆಗಿರೋದ್ರಿಂದ ಹಾಗೆ ಸಿಂಗಲ್ ಸಿಲಿಂಡರ್ಸ್ ತಿರ್ಗಾ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ರೆಡಿ ನಾನು ಮೆನ್ಷನ್ ಮಾಡಿದೆ ಇಫ್ ದಟ್ ಪವರ್ ಪ್ರೊಡ್ಯೂಸ್ ಈಸ್ ಸಫಿಷಿಯಂಟ್ ಇನಫ್ ಟು ಆ್ಯಂಡ್ ದ ಎಕ್ಸ್ಪೀರಿಯನ್ಸ್ ಇಸ್ ನಾಟ್ ಡ್ಯಾಮೇಜ್. ಸೊ ಆ ವೈಬ್ರೇಷನ್ಸ್ ಜಾಸ್ತಿ ಆಗ್ತಿಲ್ಲ, ಪವರ್ ಲಾಸ್ ಜಾಸ್ತಿ ಆಗ್ತಿಲ್ಲ. ಆ್ಯಂಡ್ ನಾನು ಹೇಳಿದೆ ನೋಡಿ ಡಿಫ್ರೆಂಟ್ ಫ್ಯಾಕ್ಟರ್ಸು. ಸೊ ಅದೆಲ್ಲ ನಿಮಗೆ ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂದರೆ ವೈ ಟು ಗೋ ಫಾರ್ ಟ್ವಿನ್ ಸಿಲಿಂಡರ್ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅವ್ರ ಸೈಡಿಂದ ಅವ್ರು ಕರೆಕ್ಟ್ ಇದ್ದಾರೆ. ಆ್ಯಂಡ್ ನಿಮ್ಮ ಸೈಡ್ ನೀವು ಯೋಚನೆ ಮಾಡಿದೆ ವೈ ವುಡ್ ಯು ಬೈ ಇಂಜಿನ್, ವೈ ವುಡ್ ಬೈ ಬೈಕು. ಫಸ್ಟ್ ಥಿಂಗ್ ಬಂದು ನೀವು ಇನಿಷಿಯಲ್ ಕಾಸ್ಟ್ ನೋಡ್ತೀರಾ. ಸೊ ಇನಿಷಿಯಲ್ ಕಾಸ್ಟ್ ನಿಮಗೆ ಸಿಂಗಲ್ ಸಿಲಿಂಡರ್ ಕಮ್ಮಿ ಇದೆ. ಇಫ್ ಯು ಸಿ ದ ರನ್ನಿಂಗ್ ಕಾಸ್ಟು, ಮೇಂಟೆನೆನ್ಸ್ ಕಾಸ್ಟ್, ಎವ್ರಿಥಿಂಗು ಅದು ನಿಮಗೆ ಆ್ಯಕ್ಚುಲಿ ಈಗ ಸಿಂಗಲ್ ಸಿಲಿಂಡರಲ್ಲಿ ನಿಮಗೆ ಓವರ್ ಆಲ್ ಈ ವಾಟ್ ಎವರ್ ಇಸ್ ಅವೈಲೇಬಲ್ ಆನ್ ದ ಮಾರ್ಕೆಟ್ ಅದು ಚೆನ್ನಾಗಿಲ್ಲ ಅಂದರೆ ಅವರು ಮಾರ್ಕೆಟ್ಗೆ ರಿಲೀಸ್ ಮಾಡಲ್ಲ ಕಂಪನೀಸು. ಸೊ ವಾಟ್ ಎವರ್ ಇಸ್ ಅವೈಲೇಬಲ್ ಇನ್ ದ ಮಾರ್ಕೆಟ್ ಚೀಪ್ ಆಗಿದೆ, ಇಟ್ಸ್ ರನ್ನಿಂಗ್ ಕಾಸ್ಟ್ ಕಮ್ಮಿನೇ ಇದೆ. ಸೊ ಸೆಕೆಂಡ್ ಥಿಂಗ್ ಬಂದು ಇಂಜಿನ್ಸ್ ಬಂದು ನಿಮಗೆ ಪರ್ಪಸ್ನ ಅಬ್ಸಲ್ಯೂಟ್ಲಿ ಫುಲ್ಫಿಲ್ ಮಾಡ್ತಾ ಇದೆ. ಸೊ ವಾಟ್ ಎವರ್ ಪರ್ಪಸ್ ನಿಮ್ಗೆ ಬೇಕಿತ್ತು, ಲೈಕ್ ನಿಮ್ಮ ಟ್ರ್ಯಾಂಕ್ ಸ್ಕ್ರಾಮ್ಲರ್ ಇರಲಿಯೋ ಇಲ್ಲ ನಿಮ್ಮ ಹಾರ್ಲಿ ಡೇವಿಡ್ಸನ್ 440 ಅದು ಇಟ್ ಇಸ್ ಫುಲ್ಫಿಲಿಂಗ್. ಸೊ ವೈ ವುಡ್ ಯು ಗೋ ಫಾರ್ ಅ ಬಿಗರ್ CC ಇಂಜಿನ್. ಸೆಕೆಂಡ್ ಥಿಂಗ್ ಬಂದು ಪವರ್ ಆ್ಯಂಡ್ ಟಾರ್ಕ್ ಫಿಗರ್ಸ್ ಆರ್ ಸಫಿಷಿಯಂಟು. ಸೊ ಸಫಿಷಿಯಂಟ್ ಆಗಿ ಇದೆ ಪವರ್ ಆ್ಯಂಡ್ ಟಾರ್ಕ್ ಫಿಗರ್ಸು. ನಿಮಗೆ 40 bhp ಕೊಡ್ತಾ ಇದೆ, 40 Nm ಆಫ್ ಟಾರ್ಕ್ ಕೊಡ್ತಾ ಇದೆ. ಇನ್ನೇನು ಬೇಕು ನಿಮಗೆ ಹಿಮಾಲಯನಿಂದ. ಸೊ ಅಷ್ಟೊಂದು ನಿಮಗೆ ಆಬ್ವಿಯಸ್ಲಿ ನಿಮಗೆ NX 500 ತೊಗೊಂಡು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಸೊ ಇಟ್ ಇಸ್ ಸಫಿಷಿಯಂಟ್ ಇನಫ್. ಸೊ ಅದು ಬೇರೆ ಇದೆ. ಸೊ ದ ಓನ್ಲಿ ಥಿಂಗ್ ಐ ವುಡ್ ಸೇ ವಾಟ್ ದೀಸ್ ಬೈಕ್ಸ್ ವೋಂಟ್ ಬಿ ಗಿವಿಂಗ್ ಮೇ ಬಿ ಕಂಪೇರ್ಡ್ ಟು ಟ್ವಿನ್ ಸಿಲಿಂಡರ್ ಇಸ್ ದ ಎಕ್ಸ್ಪೀರಿಯನ್ಸ್. ಸೊ ಎಕ್ಸ್ಪೀರಿಯನ್ಸಲ್ಲಿ ನೀವು ಹೇಳಿದ್ರೆ ನಿಮಗೆ ಏನಂತ ಸ್ಮೂತ್ನೆಸ್ ಆಫ್ ದ ಇಂಜಿನ್ನು ಮತ್ತು ಪವರ್ ಡೆಲಿವರಿ ಆನ್ ಎ ಡಿಫರೆಂಟ್ ರೆವ್ ಬ್ಯಾಂಡ್ಸು. ಸೊ ಅದು ಒಂದು ಮೇ ಬಿ ಕಂಪೇರ್ಡ್ ಟು
ಟ್ವಿನ್ ಸಿಲಿಂಡರ್ ಇಂಜಿನ್ ನಿಮಗೆ ಮಿಸ್ ಔಟ್ ಆಗ್ಬೋದು. ಸೊ ಅದು ಒಂದೇ ರೀಸನ್ಗೋಸ್ಕರ ವಿಲ್ ಯು ಆಕ್ಚುಲಿ ಬೈ ಟ್ವಿನ್ ಸಿಲಿಂಡರ್ ಇಂಜಿನ್ ಅದನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಈ ಫಸ್ಟ್ 4 ಫ್ಯಾಕ್ಟರ್ಸ್ ಇದೆಲ್ಲ ದಟ್ ಇಸ್ ಮೋರ್ ಇಂಪಾರ್ಟೆಂಟು ಇನ್ ಬೈಯಿಂಗ್ ಕಂಪೇರ್ ಟು ದ ಎಕ್ಸ್ಪೀರಿಯನ್ಸ್. ಸೊ ವೇರೆವರ್ ಯು ಫೀಲ್ ದಟ್ ನಿಮಗೆ ಆ ಎಕ್ಸ್ಪೀರಿಯನ್ಸ್ ಈಗ 300cc ಬೈಕ್ ತಗೊಳ್ತಾ ಇದ್ದೀರಾ, ಸೊ ನಿಮಗೆ ಆ ಫಸ್ಟ್ 4 ಫ್ಯಾಕ್ಟರ್ ಕಂಪ್ಲೀಟ್ಲಿ ಸಫಿಷಿಯಂಟ್ ಆಗಿದೆ. ಆ ಲಾಸ್ಟ್ ಫ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ಆಕ್ಚುಲಿ ಆ ಲಕ್ಸುರಿ ಆಗಿಬಿಡುತ್ತೆ. ಸೊ ಆ ಲಕ್ಸುರಿ ಫ್ಯಾಕ್ಟರ್ ನಿಮಗೆ ನೀವು ಎಷ್ಟು ಬೇರ್ ಮಾಡೋಕ್ಕಾಗುತ್ತೆ, ಅದ್ರ ಮೇಲೆ ನಿಮಗೆ ಎಷ್ಟು ದುಡ್ಡಿದೆ, ಎಷ್ಟು ಬೇರ್ ಮಾಡೋಕ್ಕಾಗುತ್ತೆ, ಅದ್ರ ಮೇಲೆ ಯು ಹ್ಯಾವ್ ಟು ಡಿಸೈಡ್ ಅಪಾನ್. ಸೊ ನಿಮ್ಮ ಹತ್ರ ಸೇಮ್ ಪ್ರೈಸ್ ಇದೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಯಮಹ R3 ತೊಗೊಳಕ್ಕೂ ನಿಮ್ಮ ಹತ್ರ ದುಡ್ಡಿದೆ, ಆ್ಯಂಡ್ ನಿಮ್ಮ ಹತ್ರ KTM 390 ತೊಗೊಳಕ್ಕೂ ನಿಮ್ಮ ಹತ್ರ ದುಡ್ಡಿದೆ, ಆಬ್ವಿಯಸ್ಲಿ ಕಮ್ಮಿ ಇದೆ, ಸೊ ಆಬ್ವಿಯಸ್ಲಿ ದುಡ್ಡಿರುತ್ತೆ. ಸೊ ಆಬ್ವಿಯಸ್ಲಿ ಆ ಎಲ್ಲ ಫ್ಯಾಕ್ಟರ್ಸಲ್ಲಿ ಇಫ್ ಯು ಕನ್ಸಿಡರ್ ದ ಫಸ್ಟ್ 4, ಇಫ್ ಯು ಆರ್ ಸ್ಯಾಟಿಸ್ಫೈಡ್, ದ ಓನ್ಲಿ ಥಿಂಗ್ ಯು ಆರ್ ಲುಕಿಂಗ್ ಔಟ್ ಇಸ್ ಎಕ್ಸ್ಪೀರಿಯನ್ಸ್. ಇಫ್ ಯು ಆರ್ ಮೋರ್ ದನ್ ಸ್ಯಾಟಿಸ್ಫೈಡ್ ವಿತ್ ದ ಎಕ್ಸ್ಪೀರಿಯನ್ಸ್, ಯು ವಿಲ್ ನೆವರ್ ಗೋ ಫಾರ್ ದ ನನ್ನ ಒಪಿನಿಯನ್ ಟ್ವಿನ್ ಸಿಲಿಂಡರ್ ಇಂಜಿನ್. ಸೊ ಅಷ್ಟೇ ನೀವು ಡಿಸೈಡ್ ಮಾಡಬೇಕಾಗಿರೋ ಫ್ಯಾಕ್ಟರ್. ನೀವು ಫಸ್ಟ್ 4 ನೋಡ್ಕೊಳ್ಳಿ. ಇಫ್ ಯು ಆರ್ ಮೋರ್ ಆರ್ ಲೆಸ್ ಸ್ಯಾಟಿಸ್ಫೈಡ್, ಆ ಎಕ್ಸ್ಪೀರಿಯನ್ಸಲ್ಲಿ ಆ ವೈಬ್ರೇಷನ್ಸ್ ಆ್ಯಂಡ್ ಅದರ್ ಥಿಂಗ್, ಇಫ್ ದ ಕಂಪನಿ is able to sustain the efficiency of the vehicle, vibrations and power delivery, you don't need to go for a twin cylinder. If and only if you want to experience that luxury ಬೇಕು, ನಿಮ್ಮ ಹತ್ರ ನಿಮ್ಮ ದುಡ್ಡಿದೆ and you want to experience still better, ಇನ್ನೂ ಸ್ಮೂತ್ ಆಗಿರೋ ಇಂಜಿನ್, ಇನ್ನೂ ಒಳ್ಳೆ ಸ್ಟ್ರೆಚ್ ಆಗಿರೋ ಪವರ್ ಡೆಲಿವರಿ ಆಗಿರೋ ನಿಮಗೆ ಇಂಜಿನ್ ಬೇಕು ಅಂದ್ರೆ you can go for the twin cylinder. Otherwise you can still, right now technology ತುಂಬಾ ಇಂಪ್ರೂವ್ ಆಗಿದೆ, ಸಿಂಗಲ್ ಸಿಲಿಂಡರ್ಸ್ ಆಲ್ಸೋ ಆರ್ ಗಿವಿಂಗ್ at enough power and torque figures, so and they are efficient as well. ಸೊ ನೀವು ಡಿಸೈಡ್ ಮಾಡ್ಕೊಂಡು ನಿಮ್ಗೆ ಯಾವ ಥರ ವೆಹಿಕಲ್ ಬೇಕು. ಎನಿವೇ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟೆ ವಾಟ್ ಇಸ್ ದ ಬೇಸಿಕ್ ಡಿಫರೆನ್ಸ್ ನಿಮಗೆ. ಬಟ್ ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಬೋತ್ ಆರ್ ಮೋರ್ ಆರ್ ಲೆಸ್ ಸಿಮಿಲರ್, ಬಟ್ ಸ್ಟಿಲ್ ಐ ವುಡ್ ಸೇ ಎಕ್ಸ್ಪೀರಿಯನ್ಸ್ ವೈಸ್ ನಿಮಗೆ ಯು ವಿಲ್ ಫೈಂಡ್ ದ ಟ್ವಿನ್ ಸಿಲಿಂಡರ್ ಟು ಬಿ ಮೋರ್. ಸೊ ಬಟ್ ದಟ್ ಈಸ್ ಅ ಲಕ್ಸುರಿ. ಸೊ ಇಫ್ ಯು ಹ್ಯಾವ್ ದ ಮನಿ, ಗೋ ಫಾರ್ ದಟ್. ಇಫ್ ಯು ಡೋಂಟ್ ಹ್ಯಾವ್ ದ ಮನಿ ಆ್ಯಂಡ್ ಯು ಆರ್ ಹ್ಯಾಪಿ ವಿತ್ ದಿಸ್ ಸಿಂಗಲ್ ಸಿಲಿಂಡರ್, ಸ್ಟಿಕ್ ವಿತ್ ದ ಸಿಂಗಲ್ ಸಿಲಿಂಡರ್. ಸೊ ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಹೋಪ್ಫುಲಿ ಹೆಲ್ಪ್ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.